ಇಲ್ಲಿಂದ ಹೋಗಕ್ ಮನ್ಸೆ ಬರ್ತಿಲ್ಲ. ಒಂಚೂರು ಎಣ್ಣೆ ತಗೊಳ್ಳೋಣ ಅಂತ ಲಾಟ್ರಿ ಟಿಕೆಟ್ ಇದೆ, ಅದಕ್ಕೆ ಮಮ್ಮಿ ತಗೊಳ್ಳೋಣ ಅಂತ ಹೇಳ್ತಿದ್ದಾರೆ. ಬಂದಿರೋದು ಅದೆಷ್ಟು ಚೆನ್ನಾಗಿ ನಿಂತಿದೆ ನೋಡಿ, ನಮ್ ತರ ಎಲ್ಲ ಹಿಡಿಯುತ್ತೆ ನೋಡಿ. ಕೈಯಷ್ಟು ಅಗಲ ಇದೆ ನೋಡಿ ಇದು ಎಲ್ಲಾನು. ಹೇ ಗಾಯ್ಸ್, ವೆಲ್ಕಮ್ ಬ್ಯಾಕ್ ಟು ಅವರ್ ಯೂಟ್ಯೂಬ್ ಚಾನೆಲ್. ನಾನು ಕೂತು ನೋಡಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಗಾಯ್ಸ್, ಇದು ಡೇ 3 ಇನ್ ವೈನಾಡ್, ಲಾಸ್ಟ್ ಆಲ್ಸೋ. ಎಲ್ಲಿ ಇದತ್ರ ನಿಂತ್ಕೊಂಡು ಸ್ಟಾರ್ಟ್ ಮಾಡ್ತಿದ್ವಿ ಗಾಯ್ಸ್, ನಮ್ಮ ಬ್ಯೂಟಿಫುಲ್ ವಿಲ್ಲಾ ನೋಡಿ. ಬಟ್ ಅದೇ ಟೈಮಲ್ಲಿ ನೈಟಲ್ಲಿ ತುಂಬ ಭಯ ಆಗುತ್ತೆ. ಹೌದು, ಸ್ವಲ್ಪ ಸ್ಕೇರಿ ಆಗಿದೆ. ಆಮೇಲೆ ಇಲ್ಲಿಂದ ಹೋಗಕ್ ಮನ್ಸೇ ಬರ್ತಿಲ್ಲ. ಅದು ಕೂಡ ನಾವಿಟ್ಟು ಒಂದೇ ರೂಮ್ ಸಪ್ರೇಟ್ ಆಗಿ ಮಾಡ್ಕೊಂಡಿದ್ವಿ. ಚೆನ್ನಾಗಿತ್ತು, ಆರಾಮಾಗಿತ್ತು ಅದು. ಸೊ ಗಾಯ್ಸ್, ನಮ್ಗೆ ಹೋಗಕ್ ಮನ್ಸೇ ಬರ್ತಿಲ್ಲ. ಬೆಳಗ್ಗೆ ನೋಡಿದ್ರೆ ಮಮ್ಮಿ ಬಂದು ನಮ್ಮ ಪಕ್ಕದಲ್ಲಿ ಮಲ್ಕೊಂಬಿಟ್ಟಿದ್ದಾರೆ. ಸುಮ್ಮನೆ ಎದ್ದಿದ್ರು ಮಮ್ಮಿ ಬೆಳಗ್ಗೆ ಎದ್ಬಿಟ್ಟು ಅಲ್ಲಿ ಎಬ್ಬಿಸಕ್ ಬಂದಿದ್ ನಾನು. ಸ್ವಿಂಗ್ ಹತ್ರ ಹೋಗಿ ಬಂದ್ಬಿಟ್ಟು ನಮ್ಗೆ ಎಬ್ಬಿಡ್ಸನೇ ಇದ್ರು. ನಾವ್ ಎದ್ದೇ ಇಲ್ಲ, ಹಂಗೆ ಫೋನ್ ಇಟ್ಕೊಂಡು ಮಲ್ಕೊಂಡ್ಬಿಟ್ಟಿದ್ರು. ಹೋಗೋಣ, ಟಿಫನ್ ತಿನ್ಬೇಕು ಇವಾಗ. ಕ್ಲೋಸ್ ಆಗ್ಬಿಡುತ್ತೆ, ಫಸ್ಟ್ ಟಿಫನ್ ಕ್ಲೋಸ್ ಮಾಡ್ಬಿಡ್ತಾರೆ. ಸೊ ತಿನ್ಬಿಟ್ಟು ಟೈಮ್ ಇರುತ್ತೆ, ಆಮೇಲೆ ಚೆಕ್ಔಟ್ ಮಾಡ್ಬೇಕು. ಅದೇ ಬೇಜಾರು ಆಗಿರೋ ಪಾಟು. ಮತ್ತೆ ಸಕ್ಕತ್ ಎಂಜಾಯ್ ಮಾಡಿದ್ವಿ ನಾವು. ಬನ್ನಿ, ಪಪ್ಪಾಗೆ ವೇಟ್ ಮಾಡ್ತಾ ಇದೀವಿ. ಬಂದ್ರೆ ಹೋಗಿ ಟಿಫನ್ ತಿನ್ಕೊಂಡು ಸೊ ಗಾಯ್ಸ್, ಅಲ್ಲಿ ಜೋರಾಗಿ ಮ್ಯೂಸಿಕ್ ಹಾಕಿದ್ರು, ಕಾಪಿ ರೈಟ್ ಬರುತ್ತೆ ಅಂತ ಸುಮ್ಮನೆ ಹಂಗೆ ವೀಡಿಯೋ ಮಾಡ್ಕೊಂಡು ಆಮೇಲೆ ವಾಯ್ಸ್ ಓವರ್ ಕೊಡೋಣ ಅಂದ್ಕೊಂಡೆ. ಸೊ ಕಾಫಿ ಟೀ ಇತ್ತು, ಫ್ರೂಟ್ಸ್ ಇತ್ತು, ಎಗ್ ಇತ್ತು, ಉಪ್ಮಾ ಇತ್ತು, ಆ್ಯಂಡ್ ಸಾಂಬಾರ್ ಚಟ್ನಿ, ದೋಸೆ, ಆಮೇಲೆ ಪುಟ್ಟು, ಬ್ರೆಡ್ಡು, ಬಟರು, ಜ್ಯಾಮು, ಇದು ಕಾರ್ನ್ಫ್ಲೆಕ್ಸು, ಮತ್ತು ಜ್ಯೂಸ್ ಒಂದಿಕ್ಕಿದ್ರು. ಸೊ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಬಂದ್ವಿ. ಗಾಯ್ಸ್ ನೋಡಿ, ಇಲ್ಲೆಲ್ಲ ಲೇಕ್ ಇದೆ, ನೈಟ್ ತೋರ್ಸೋಕ್ಕಾಗಿಲ್ಲ, ಕಾಣಿಸಿಲ್ಲ. ಎಷ್ಟು ಚೆನ್ನಾಗಿದೆ, ಇದರಲ್ಲಿ ಟೀ ತಗೊಂಬಂದಿದ್ದೀನಿ, ಸುಡ್ತಾ ಇದೆ. ಇದು ಸಪೋಟ ಅಂತ ಹೇಳಿದ್ರು ಮಮ್ಮಿ ಕಂಡಿಡ್ದು ಬಿಟ್ರು. ಎಷ್ಟು ಸಪೋಟ ಬಿಟ್ಟಿದೆ ನೋಡಿ, ಇಲ್ಲಿ ಕಿತ್ಕೋಬೇಡ ಅಂತ ಹೇಳ್ತಾ ಇದ್ದೀನಿ ನಾನು. ಇವ್ರ ಸಪೋಟನ ಉದ್ದುದ್ದ ಇದೆ, ಅದೇ ಕೇಳೋದು ಉದ್ದು ಉದ್ದ ಇದೆ. ಪಾಪ ಜಿಪ್ ಲೈನ್ ಆಡಕ್ ಹೋಗಿದಾರೋ ಏನು, ಇಷ್ಟು ಬೇಗ ಹಿಂಗಾಗೋಯ್ತು ಮುಖ. ಇವತ್ತೇ ಬಿಸಿಲು ಕಾಣಿಸಿದೆ ಗಾಯ್ಸ್ ವಯನಾಡಲ್ಲಿ. ಸೊ ಪಾಪ ಜಿಪ್ ಲೈನ್ ಆಡಕ್ ಹೋಗಿದಾರೆ, ನಾನು ಹೋಗ್ಲಾ ಬೇಡ ಅಂತ ಯೋಚನೆ ಮಾಡ್ತಾ ಇದ್ದೀನಿ ಏನ್ ಮಾಡ್ಲಿ ಅಂತ. ಅವಾಗ್ಲೇ ವಿಡಿಯೋ ನೋಡ್ಲಿಲ್ಲ ನಾವು. ನಾನು ಜಿಪ್ ಲೈನ್ ಆಡಕ್ ಹೋಗಿದ್ದೆ, ಚೆನ್ನಾಗಿತ್ತು. ಆ್ಯಂಡ್ ಇವಾಗ ಚೆಕ್ಔಟ್ ಅಂತ ಹೇಳಿದ್ರು ಅವ್ರು ಫೋನ್ ಮಾಡಿಬಿಟ್ಟು ಹೋಗಿ ಅಂತ. ಸೊ ಅದಕ್ಕೆ ರೂಮ್ಗೆ ಹೋಗ್ಬಿಟ್ಟು ಎಲ್ಲ ಪ್ಯಾಕ್ ಮಾಡಿಟ್ಟಿದ್ದೀವಿ, ಸ್ವಲ್ಪ ಎತ್ಕೊಂಡ್ಬಿಟ್ಟು ಚೆಕ್ಔಟ್ ಮಾಡಬೇಕು. ಬೇಜಾರಾಗ್ತಿದೆ, ಇಲ್ಲೇ ಇರ್ಬೇಕು ಅನಿಸ್ತಿದೆ. ಆಲ್ರೆಡಿ ಬಂದುಬಿಟ್ಟಿದ್ದಾರೆ ಬೇರೆಯವ್ರಿಗೆ ರೂಮ್ ಇದು ಮಾಡೋಕ್ಕೆ, ಸೆಟ್ ಮಾಡೋಕ್ಕೆ. ಟಿಕ್ಸಿ ಮಮ್ಮಿ ಪಾಪ. ಗಾಯ್ಸ್, ಇವಾಗ ಫೈನಲಿ ಹೊರಡೋ ಟೈಮ್ ಬಂದಿದೆ. ಬಾಯ್ ಸಿ ಗಾಡ್. ಚೆನ್ನಾಗಿತ್ತು ಗಾಯ್ಸ್ ಈ ರೆಸಾರ್ಟು, ನೀವು ಟ್ರೈ ಮಾಡಿ, ವಯನಾಡಿಗೆ ಬಂದರೆ ಬನ್ನಿ. ಬಟ್ ಇಲ್ಲಿ ಬರೋಕ್ಕೆ ರೋಡ್ ಸ್ವಲ್ಪ ಕಷ್ಟ ಎಲ್ಲ ಇದೆ. ಸೊ ಬನ್ನಿ, ಮನೆಗೆ ಹೋಗೋಣ. ಸೊ ಗಾಯ್ಸ್, ನಾವು ಚೆಕ್ಔಟ್ ಮಾಡ್ಕೊಂಡು ಹೋಗೋವಾಗ ಎಷ್ಟು ಬನಾನಾ ಫಾರ್ಮ್ಸ್ ನೋಡಿದ್ವಿ ಗೊತ್ತಾ? ವಯನಾಡಲ್ಲಿ ಜಾಸ್ತಿ ಇದೆ ಬನಾನಾ ಫಾರ್ಮ್ಸು. ಆ್ಯಂಡ್ ಬನಾನಾ ಟ್ರೀನೇ ಫುಲ್ ಯೂಸ್ ಮಾಡ್ತೀವಿ ಎಲ್ಲ, ಲೈಕ್ ಲೀಫು, ಸ್ಟೆಮ್ಮು, ಫ್ರೂಟು ಎಲ್ಲನೂ ಯೂಸ್ ಮಾಡ್ತೀವಿ. ಗಾಯ್ಸ್, ಅಲ್ಲಿ ಕ್ರಾಕ್ಸ್ ಎಲ್ಲ ಆಯಿತು ಅಂತ ನೋಡಕ್ಕೆ ಬಂದೆ, 400 ಅಂತ. ನಾನು ಸ್ಟುಡಿಯೋಲ್ಲಿ ತೊಗೋಬೋದು ಅಂತ ಬಂದೆ. ಆ್ಯಂಡ್ ಇಲ್ಲಿ ಬೇಕ್ರಿಯಲ್ಲಿ ನೀರು ತಗೊಳ್ಳೋಣ ಅಂದ್ಕೊಂಡ್ವಿ. ತಿನ್ನೋಣ, ಇದೇನಿದು ಚೌಕೋಬಾರು ತಗೊಂಡಿದ್ದೀವಿ. ಗಾಯ್ಸ್, ಒಂಚೂರು ಎಣ್ಣೆ ತಗೊಳ್ಳೋಣ ಅಂತ ಆಯಿಲ್ ಮಿಲ್ಲಿಗೆ ಬಂದಿದ್ದೀವಿ. ಕೇರ್ಲಾಗ ಬಂದ್ಬಿಟ್ಟು ಎಣ್ಣೆ ತಗೊಂಡಿಲ್ಲ ಅಂದ್ರೆ ಹೆಂಗೆ ನೋಡಿ, ಕಾಯಿಲ್ಲ ಇಟ್ಟಿದ್ದಾರೆ ಇಲ್ಲಿ.
ನೋಡಿ ಎಷ್ಟು ನನಗೆ ಕೊಕೊನೆಟ್ ಕೊಕೊನೆಟ್ ವಾಸನೆ ಬರ್ತಿದ್ದು. ಲಾಟ್ರಿ ಟಿಕೆಟ್ ಇದೆ, ಅದಕ್ಕೆ ಮಮ್ಮಿ ತಗೊಳ್ಳೋಣ ಅಂತ ಹೇಳ್ತಿದ್ದಾರೆ. ಆ್ಯಕ್ಚುಲಿ ಧನುಷಿ ಮತ್ತು ಸ್ಯಾಮ್ ವ್ಲಾಗ್ಸ್ ಅವ್ರದ್ರಲ್ಲಿ ನೋಡಿಬಿಟ್ಟು ಮಮ್ಮಿ ಹೇಳ್ತಿದ್ರು ನಾವು ವಯನಾಡ್ಗೆ ಹೋದಾಗ ತಗೋಬೇಕು ಅಂತ. ಫುಲ್ ಇವಾಗ ನಾವು ಕೋಟಿ ಹಾಕ್ತೀವ. ಎಷ್ಟು ಕೋಟಿ ರುಪೀಸ್? ಯಾವುದು? ದಿಸ್ ಇಸ್ ಟುಮಾರೋ. ಹಾಂ, 10 ರುಪೀ ಟುಮಾರೋ ಡ್ರಾ, ಟುಡೇ ಡ್ರಾ, ಸೇಮ್ 40 ರುಪೀ. ಹೌ ಟು ಸೀ? ವಿ ಆರ್ ಫ್ರಮ್ ಬ್ಯಾಂಗ್ಲೂರ್. ಫೋನ್? ಹಾಂ, ಯು ಇದಿಲ್ಲ ಫೋನ್ ನಾವು. ಸೋ ಕೇರಳ ಲಾಟ್ರಿ ಟಿಕೆಟ್ ಆ್ಯಪ್. ಓಕೆ, ಆಫ್ಟರ್ 3 o'clock, 4 o'clock ದ ಕಂಪ್ಲೀಟ್ಲಿ ರಿಸಲ್ಟ್ ಇಸ್ ಕಮಿಂಗ್. ವೆಬ್ಸೈಟ್ ಸ್ಟೇಟ್ ಲಾಟ್ರಿ ಕೇರಳ. ನೋಡೋಣ ಗೈಸ್, ನಮ್ಮ ಮಮ್ಮಿ ಎಷ್ಟು ಲಕ್ಕಿ ಅಂತ ಇವತ್ತು. ದಿಕ್ಕು ಎಷ್ಟು ಲಕ್ಕಿ ಅಂತ. ನಾಳೆ ತಗೊಂಬ, ಇವತ್ತು ಬೇಡ. 10 lakhs ಗೆಲ್ಬಹುದು ಅಂತ. 40 rupees. ಇಂಕಿ ಪಿಂಕಿ ಪಾಂಕಿ ಮಾಡಿದಾಳೆ, ತಗೊಂಡಿದ್ದಾಳೆ. ನಾನು ಇದು ತಗೊಳ್ತೀನಿ, ಯಾಕೆ ಹೇಳಿ 27 ನನ್ನ ಬರ್ಡೇ, ಅದಕ್ಕೆ ಇದು ಕೊಡಿ. ನಾನು ಇದು 27 ತಗೊಂಡಿದ್ದೆ, ಅವಳು ಅದು ತಗೊಂಡಿದ್ದಾಳೆ 28 ಅಲ್ವಾ. ಸೊ ನೋಡೋಣ ಯಾರು ಏನು ಇಷ್ಟ ಬರುತ್ತೆ. ನಮ್ಗೆ 10 lakhs ಬಂದ್ರೆ ಎಲ್ಲ ನಿಮ್ ಸಬ್ಸ್ಕ್ರೈಬರ್ಸ್ ಎಲ್ಲ ಟ್ರೀಟ್ ಏನಂತೀರಾ? ಜಾಮ್ ರೂಮ್ ಹೈಪರ್ ಮಾರ್ಕೆಟ್ ಮ್ಯಾಗ್ನೆಟ್ ಬೇಕಿತ್ತಲ್ವಾ, ಫ್ರಿಡ್ಜ್ ಮ್ಯಾಗ್ನೆಟ್. ಸೊ ಅದಕ್ಕೆ ಎಲ್ಲಿ ಸಿಗುತ್ತೆ ಅಂತ ಕೇಳಿದ್ರೆ ಇಲ್ಲಿ ಜಾಮ್ ಜೂಮ್ ಹೈಪರ್ ಮಾರ್ಕೆಟ್ ಅಲ್ಲಿ ಸಿಗುತ್ತೆ ಅಂದಿದ್ದಾರೆ. ಸೊ ದಟ್ ಗೋ ಅಂಡ್ ಸಿ. ಇವಾಗ ನಮ್ಮ ಹತ್ರ 4 ಫ್ರಿಡ್ಜ್ ಮ್ಯಾಗ್ನೆಟ್ ಆಯ್ತು, ಖುಷಿ ಆಗ್ತಿದೆ ನನಗೆ. ಯಾವ್ದು ಅಂದ್ರೆ ಒಂದು ನೋಡೇ ಇಲ್ಲ, ಏನು ಒಂದು ನೋಡಿಲ್ಲ, ಒಂದು ಯಾವ್ದೋ ಪ್ಲೇಸ್ ನೋಡಿಲ್ಲ. ರಾಜಸ್ಥಾನ್ ಅದು ಕೊಟ್ಟಿದ್ದಾಳೆ, ಅದ್ರ ಬಿಟ್ಟು 4 ಇದೆ ನಮ್ಮ ಹತ್ರ ಇವತ್ತೇ ಎರಡು ತಗೊಂಡಿದ್ದಾರೆ. ಸೊ ನಮ್ಮ ಹತ್ರ ಯಾವ್ದು ಅಂತ ಕಮೆಂಟ್ ಹಾಕಿ, ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಹಾಕ್ತೀರಿ. ನಮ್ ಬ್ಲಾಗ್ ದಿನ ನೋಡಿದ್ರೆ ಸೂಪರ್ ಮಾರ್ಕೆಟ್ ಹೆಂಗಿರುತ್ತೆ ನೋಡಿ, ಹೈಪರ್ ಮಾರ್ಕೆಟ್ ಮೇಲೆ ಎಲ್ಲ ಶಾಪಿಂಗ್ ಇರುತ್ತೆ. ಲೂಲು ಕೂಡ ಇವ್ರದೇ, ಲೂಲೂನು ಇವ್ರದೇ ಅಲ್ವಾ ಮಮ್ಮಿ? ಲೂಲು ಹೈಪರ್ ಮಾರ್ಕೆಟ್ ನೋಡಿ ಹೆಂಗಿದೆ ವಯನಾಡಲ್ಲಿ. ಬ್ಯಾಂಗ್ಳೂರ್ ಮೈಸೂರು ಅಂತ ಹಾಕಿದ್ರಲ್ಲ, ಬಸ್ ತಿರ್ಗಾ ಮಳೆ ಸ್ಟಾರ್ಟ್ ಆಯ್ತು ನೋಡಿ, ಎಷ್ಟಾಗಿ ಬರ್ತಿದೆ, ಚಳಿ ಆಗ್ತಿದೆ. ವೈಟ್ ಮಾಡಿ. ವಾವ್ ಮಗು, ಎದ್ ಬಾ ಮಗು, ಟೀ ನನಗೆ ಬಾ, ತಿನ್ನೋಣ ಏನಾದ್ರು ಬಾ. ಕಮ್ ಮಗು, ಲೆಟ್ಸ್ ಈಟ್ ಸಮಥಿಂಗ್, ಡ್ರಿಂಕ್ ಸಮಥಿಂಗ್. ಲೆಟ್ ಇದೆಯಾ ಮ್ಯಾಗಿ ಇದೆಯಾ? ಮ್ಯಾಗಿ ಬೇಕಿತ್ತು ನಮ್ಗೆ. ಕಾಮಿಡಿ ಮಾಡ್ತಾರ ನೋಡಿ, ಚಿರತೆ ಇದೆ, ಬೇಕಾ ತೆಗಿ ವಿಡಿಯೋ ಅಂದ್ಬಿಟ್ಟು. ಅಲ್ಲಿದೆ ಅಂತೆ ಚಿರತೆ, ಆನೆ ಅಲ್ಲಿ ಆನೆ ಅಂತ. ಬಂದಿರೋದು ಅಷ್ಟು ಎಬ್ಬಿಡ್ಸಿದ್ರೆ ಮಲ್ಕೊಂಡಿದ್ದೆ, ಎದ್ ಬಂದ್ಬಿಟ್ಟು ಮಮ್ಮಿ ಯಾರು ತಿನ್ನಕಿದ್ಯಾ ಅಂತೆ. ಚಿಕ್ಕ ಮಕ್ಳು ತರ ಎದ್ವಾ. ಟೀ ಅದು ನಮ್ಗೆ ಟೀ ಬೇಕು. ಬಾಯ್ ಕೇರಳ ಅಂತಿತ್ತು ಇಲ್ಲಿ, ವೆಲ್ಕಮ್ ಟು ಕರ್ನಾಟಕ ಅಂತ ಇದೆ ತರ ಗಾಯ್ಸ್. ಆನೇನೆ ಕಾಣಿಲ್ಲ ಇನ್ನ. ಸೊ ವೆಲ್ಕಮ್ ಟು ಕರ್ನಾಟಕ ಅಂತೆ. ಅಷ್ಟೇ ನಮ್ ಟ್ರಿಪ್ ಮುಗೀತು, ನಂಗೆ ಬೇಜಾರಾಗ್ತಾ ಇದೆ, ಹೋಗಕ್ಕೆ ಮನ್ಸಿಲ್ಲ. ಬಾಯ್ ಕೇರಳ, ಆ ಕಡೆ ಇರೋದ್ ಕೇರಳ ಬಂಡೀಪುರ ನೆಕ್ಸ್ಟ್ ಇದು ಆ ಕಡೆ ಕೇರಳ. ಇವಾಗ ಇಲ್ಲಿ ಆಟ ಕೇರಳ ಕರ್ನಾಟಕ, ಕೇರಳ ಕರ್ನಾಟಕ ಇಕ್ಕು ಇಲ್ಲಿ ಇದ್ಕೊಂಡು ಕೇರಳ ಕರ್ನಾಟಕ, ಕೇರಳ ಕರ್ನಾಟಕ. ಓ ಆಟ ಆಡೋಣ. ಎಷ್ಟು ಚೆನ್ನಾಗಿ ನಿಂತಿದೆ ನೋಡಿ, ನಮ್ ತರ ಐ ಕ್ಯಾಚ್ ಹಿಡಿತು. ಎಲ್ಲ ನಿಂತಿದೆ ನೋಡೋದು, ಎಷ್ಟು ಕ್ಯೂಟ್ ಆಗಿ, ಎಷ್ಟು ಕ್ಯೂಟ್ ಇದು. ಓ ಗಾಡ್, ಇದೆಲ್ಲ ಹುಡುಗಿ ಅಷ್ಟೇ ಇರೋದು ನೋಡು, ಹೆಂಗ್ ತುರ್ಕೊಂಡ್ಬಿಡ್ತು ನೋಡಿ, ಎಷ್ಟು ಕ್ಯೂಟ್ ಆಗಿ ತಿಂತಿದೆ ಅಲ್ಲಿ ಮಾಡ್ಕೊಂಡ್ಬಿಡ. ಅದೇ ಕೋತಿನೇ ಆನೆಗೆ, ಅಷ್ಟೇ ಕೋತಿನೇ ಇರೋದು ಗಾಯ್ಸ್, ಆನೇನಿಲ್ಲ. ಇನ್ನೇನಾದ್ರೂ ಇದೆಯಾ? ತಿನ್ನಕ್ಕೆ ಬಿಸ್ಕೆಟ್ ಹಾಕೋ, ಇದಲ್ಲಿ ಕಾಯಿ ಇತ್ತು ಕೂಡ. ನಿನ್ಗಿಲ್ಲ, ನೀನ್ ಹೋಗು, ನಿನ್ ಬೇರೆಯವ್ರಿಗೆ ಹಾಕ್ತಿವಿ. ಎಲ್ಲ ಇದೆ ತಿಂದಿದ್ವ ಗಾಯ್ಸ್, ತಿರ್ಗಾ ಬರ್ತೇವೆ ನೋಡಿ. ಹಾ ಬೇರೆದ್ ಬನ್ನಿ, ನಿನ್ನ ಹತ್ರ ಬಂದಿದೆ, ಹೋಗು ಬೇರೆದ್ ಕಳಿಸಿ, ಬೇರೆ ಬನ್ನಿ. ನಿನ್ನಿಗಿಲ್ಲ ಅಷ್ಟೇ, ಇದೆ ಎತ್ಕೊಳ್ಳುತ್ತೆ ಬೇಡ, ಕೈ ಎಲ್ಲ ಹಿಡಿಯುತ್ತೆ ನೋಡಿ. ಅಯ್ಯೋ ಸೌಂಡ್ ನೋಡ್ಬೇಕಿತ್ತು.
ಗೈಸ್ ಇಲ್ಲಿ ಅವ್ರು ಆಕ್ಚುಲಿ ಏನ್ ಗೊತ್ತಾ, ಕಾಸ್ ಇಸ್ಕೊಂತಾರ ಮಮ್ಮಿ ಫೋಟೋ ತಕ್ಕೊಳ್ಳಕ್ಕೂ. ಸನ್ಫ್ಲವರ್ಸ್ ನೋಡಿ ಎಷ್ಟು ದೊಡ್ಡದಾಗಿದೆ ಗೈಸ್. ಇಸ್ಕೊಳ್ಳೋಣ ಅಂದ್ರೆ ಒಬ್ರಿಗೆ 10 ರೂಪಾಯಿ ಅಂದ್ರು, ಆ ಹೂವು ಎಷ್ಟು ಅಂತ ಕೇಳಿದ್ರೆ ಬರಿ 20 ರೂಪಾಯಿ ಅಂತ. ಬೆಂಗಳೂರಲ್ಲಿ 120 ರುಪೀಸ್ ಒಂದು, 100 ರೂಪಾಯಿ, 20 ರೂಪಾಯಿ ಅಷ್ಟೇ ಗೈಸ್. ಸೈಕ್ ಆಗಿದೆ, ಇದು ಎತ್ಕೊಂಡು ಹೋಗಿ ಹಿತಾಕ್ ಕೊಡ್ತೀನಿ ಇವಾಗ ನನ್ಗೆ. ಫುಲ್ ಖುಷಿ ಆಗ್ಬಿಡ್ತಾಳು ಅವಳು. ಇದೆಷ್ಟು ಚೆನ್ನಾಗಿದೆ ನೋಡಿ. ಫಸ್ಟ್ ಟೈಮ್ ನಾನು ಸನ್ಫ್ಲವರ್ ಫೀಲ್ಡ್ಗೆ ಬಂದಿರೋದು. ಇಲ್ಲಿ ನೋಡಿ ಹನಿಬಿ, ನೋಡಿ ಹನಿಬಿ ನೋಡಿ ಹೆಂಗಿದೆ. ಅಯ್ಯಷ್ಟು ಅಗ್ಲ ಇದೆ ನೋಡಿ, ಇದು ಎಲ್ಲಾನು ಎಲ್ಲದರಲ್ಲೂ ಹುಳ ಇದೆ, ಎಲ್ಲ ನೆಕ್ಟರ್ ಕುಡಿತಿದೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಎಸ್, ವಯನಾಡ್ ಗಾಳಿ ಬೀಸಿದೆ, ಕರ್ನಾಟಕ ಅಲ್ಲಿ ಮಳೆ ಬೀಳ್ತಿದೆ. ಏ ಗೈಸ್ ಅಲ್ಲಿ ನೋಡಿ ರೈನ್ಬೋ, ಅಲ್ಲಿ ಅಲ್ಲಿ ಇಲ್ಲ ಒಂಚೂರು ಕಾಣ್ತಿದೆ. ಇವಾಗ ಈ ಕಡೆ ಬರ್ತಾ ಇದೆ ನೋಡಿ, ಇದು ಕಾಣ್ತಿದ್ಯಾ. ತಿರ್ಗಾ ಇಲ್ಲಿ ಮಳೆ ಸ್ಟಾರ್ಟ್ ಆಗಿದೆ. ಇದು ಮೈಸೂರು ಮಂಡ್ಯ ಬಿಡದಿ ಕಡೆ, ಏನೋ ನಮ್ಗಿನ್ನ ವಾಯ್ನಾಡಲ್ಲಿ ಇರೋ ಫೀಲ್ಸೇ ಬರ್ತಿದ. ನಾವು ಬಂದ್ವಿ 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 ಬೆಂಗಳೂರಿಗೆ, ಒಂದು ಹೋಟೆಲ್ ಸಿಕ್ಕಿಲ್ಲ, ಯಾಕಂದ್ರೆ ನಾವು ಹೈವೇಲಿ ಬರ್ತೀವಿ. ಸೊ ಒಳಗೆ ಟಿಫನ್ ತಿಂದಿದ್ದು ಅಷ್ಟೇ. ಇವಾಗ 5:30 ಆಗಿದೆ, ಇನ್ನ ಊಟ ಇಲ್ಲ. ಅಶು ಆಗ್ತಿದೆ, ಹಿಂದೆ ನೋಡಿ ಸನ್ಸೆಟ್ ಅಶು ಆಗ್ತಿದೆ. ಸೊ ಇದು ಯಾವುದೋ ಹೋಟೆಲ್ ಸಿಕ್ಕಿದೆ, ಹೋಗಿ ತಿನ್ನೋಣ ಸ್ವಲ್ಪ ಏನಾದ್ರು. ಏನೋ 7 Hills ಅಂತೆ ಗೈಸ್, ಹಿಂಗಿದೆ ನೋಡಿ. ಏ ಇದು ತರ ಇದೆ, ಇದು ಡಾಬಾ ತರ. ನಾವ್ ಒಂದ್ಸತಿ ಈಶಾಯಿಂದ ಬರೋಗಿತ್ತಲ್ಲ ಆ ತರ ಇದೆ. ಅದು ಚಿಲ್ಲಿ ಬಂದಿದೆ. ರೊಟ್ಟಿ ಕರಿ, ನಾನ್ ಕರಿ ಅಂಡ್ ಪನೀರ್ ಬಟರ್ ಮಸಾಲ. ಹೇ ಗೈಸ್, ಸೊ ಇದು ಲೈಕ್ 1 month ಆಯ್ತು ಅನ್ಸುತ್ತೆ ನಾವು ಹೋಗಿ ಬಂದು. ಸೊ ಬೆಂಗಳೂರಲ್ಲಿ ಇದ್ದೀವಿ ನಾವು. ಲಾಸ್ಟ್ ವ್ಲಾಗ್ ಮಾಡಿದ್ದೇನು ಏನಂತಾನೆ ಮರ್ತೋಗ್ಬಿಟ್ಟೆ. ಸೊ ಅಲ್ಲಿ ಊಟ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ಆ್ಯಂಡ್ ಫುಲ್ ಬೆಂಗಳೂರು ಟ್ರಾಫಿಕ್ ನಿಮಗೆಲ್ಲ ಗೊತ್ತೇ ಇರುತ್ತಲ್ವಾ. ನಾವೇನಾಗೋಯ್ತು, ಮಿಸ್ ಆಗೋಯ್ತು ಊಟಕ್ಕಂತ ಈ ಕಡೆಗೆ ಬಂದಿದ್ರಲ್ಲ ಸರ್ವಿಸ್ ರೋಡಲ್ಲಿ. ಸೊ ನಾವು ತಿರುಗಾ ಈ ಕಡೆ ಹೋಗ್ಬೇಕಿತ್ತು, ಬಟ್ ಹೋಗೋಕ್ಕಾಗಲ್ಲ. ಸೊ ಈ ಕಡೆ ಹೋದ್ರೆ ಫುಲ್ ಟ್ರಾಫಿಕ್ಕು, ಸಿಕ್ಕಾಪಟ್ಟೆ ಟೈಮ್ ಆಯಿತು, ಫುಲ್ ನೈಟ್ ಆಗೋಯ್ತು ಬರೋದಕ್ಕೆ. ಸೊ ಹಂಗೆ ಟಯರ್ಡ್ ಆಗಿರ್ತೀನಿ, ಏನು ವ್ಲಾಗ್ ಮಾಡೋದು ಅಂತ ಅಂದ್ಬಿಟ್ಟು. ಆ್ಯಂಡ್ ನನ್ನ ಫೋನಲ್ಲಿ ಸ್ಟೋರೇಜೇ ಇಲ್ಲ ಮೇನಾಗಿ, ಅದೇನು ಮಾಡಬೇಕಂತ ನನಗೆ ಇನ್ನೂ ಗೊತ್ತಾಗ್ತಿಲ್ಲ. ಲೈಕ್ ಇನ್ನೊಂದೇನೋ ಏನೋ ಮೆಮೊರಿ ಥರ ಏನೋ ಬರುತ್ತೆ ಅದು ತಗೋ ಅಂತ ಹೇಳ್ತಿದ್ದಾರೆ ಎಲ್ಲರೂ, ಬಟ್ ನಂಗೆ ಯಾವ್ದು ತೊಗೋಬೇಕಂತಲೂ ಗೊತ್ತಿಲ್ಲ. ಇನ್ನೊಂದು ಪ್ರಾಬ್ಲಮ್ ಏನಂದರೆ ಐಫೋನ್, ಇದು ನಮ್ಮ ಹತ್ರ ಆ್ಯಪಲ್ ಲ್ಯಾಪ್ಟಾಪ್ ಇಲ್ಲ, ನಾರ್ಮಲ್ ಲ್ಯಾಪ್ಟಾಪ್ ಇದೆ, ಅದು ಕೂಡ ಹಳೆ ವರ್ಷನ್ನು. ನಾನು ಇದಕ್ಕೆ USB ಥರ ಕನೆಕ್ಟ್ ಮಾಡಿ ಹಾಕಿದ್ರು ಅದು ಆಗ್ತಿಲ್ಲ. ಸೊ ನಿಮಗೇನಾದರೂ ಗೊತ್ತಿದ್ರೆ ನನಗೆ ಸಜೆಸ್ಟ್ ಮಾಡಿ ಏನು ಮಾಡಬೇಕು ಅಂತ. ಸೊ ಸ್ಟೋರೇಜೇ ಇರಲ್ಲ ಏನು ಮಾಡೋದಕ್ಕೂ. ಆ್ಯಂಡ್ ಮನೆಗೆ ಬಂದ್ವಿ, ಇಟ್ ವಾಸ್ ವೆರಿ ನೈಸ್ ಟ್ರಿಪ್. ನನಗೆ ವಯನಾಡ್ಗೆ ಹೋಗ್ಬೇಕಂತ ತುಂಬ ಅನಿಸ್ತು. ಲೈಕ್ ಚಿಕ್ಕ ವಯಸ್ಸಿಂದನೂ ನನಗೆ ಕೇರಳ ಅಂದರೆ ಇಷ್ಟ, ಯಾಕಂದರೆ ಅಲ್ಲೆಲ್ಲ ಫುಲ್ ಒಂಥರ ಗ್ರೀನರಿ ಆಗಿರುತ್ತೆ ಅಂತ ಚಿಕ್ಕ ವಯಸ್ಸಿಂದ ನಮಗೆ. ಸೊ ಹೋಗ್ಬೇಕು ಹೋಗ್ಬೇಕಂತ ಇತ್ತು. ಫೈನಲಿ ನಾನು ವಯನಾಡ್ಗೆ ಹೋಗಿ ಬಂದೆ, ನಂಗೆ ಫುಲ್ ಖುಷಿ ಆಯಿತು, ತುಂಬ ಇಷ್ಟ ಆಯಿತು ನನಗೆ. ಆ್ಯಂಡ್ ಫ್ಯಾಮಿಲಿ ಜೊತೆ ಇದ್ದಿದ್ದು, ಟೈಮ್ ಸ್ಪೆಂಡ್ ಮಾಡಿದ್ದು, ಗೇಮ್ಸ್ ಆಡಿದ್ದು, ಅಲ್ಲಿದ್ದಿದ್ದು ಎಲ್ಲ ಚೆನ್ನಾಗಿತ್ತು. ಸೊ ವಯನಾಡ್ಗೆ ನೀವು ಆದರೆ ಹೋಗಿ, ತುಂಬ ಚೆನ್ನಾಗಿರುತ್ತೆ ಜಾಗ. ಬಟ್ ಫುಡ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗತ್ತೆ, ಯಾಕಂದರೆ ಅದು ಸ್ವಲ್ಪ ಅವರೆಲ್ಲ ಜಾಸ್ತಿ ಸ್ವೀಟಿಷ್ ತಿಂತಾರಲ್ವಾ. ಬನಾನಾ ಬಜ್ಜಿನೇ ನಾ ಎಪಿಕ್ಕು, ಯಾಕಂದರೆ ಅವ್ರಿಗೆ ಬಜ್ಜಿ ಇದೆ ಅಂತಂದರು, ಬಜ್ಜಿ ಬೋಂಡ ಇದೆ ಅಂತ. ನಾವೇನೋ ಕಾರ್ ಕಾರ್ವಾಗಿ ತಿನ್ನೋಣ ಅಂದ್ಕೊಂಡ್ರೆ ಅವ್ರು ಬನಾನಾ ಬಜ್ಜಿ ತಂದು ಕೊಟ್ಬಿಟ್ರು. ಸೊ ದ್ಯಾಟ್ ವಾಸ್ ಎಪಿಕ್ ಅಷ್ಟೇ. ಆ್ಯಂಡ್ ಗ್ಲಾಸ್ ಬ್ರಿಡ್ಜು ತುಂಬ ಚೆನ್ನಾಗಿತ್ತು, ಆ್ಯಂಡ್ ರೆಸಾರ್ಟು ಚೆನ್ನಾಗಿತ್ತು. ಸೊ ಯಾ, ದಟ್ಸ್ ಇಟ್. ವಯನಾಡ್ ಸೀರೀಸ್ ಫುಲ್ ಕ್ಲೋಸ್ ಆಯಿತು. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಡೋಂಟ್ ಫರ್ಗೆಟ್ ಟು ಲೈಕ್, ಶೇರ್, ಕಮೆಂಟ್ ಆ್ಯಂಡ್ ಸಬ್ಸ್ಕ್ರೈಬ್. ಕೀಪ್ ವೇಟಿಂಗ್ ಟಿಲ್ ನೆಕ್ಸ್ಟ್ ವ್ಲಾಗ್. ಬಾಯ್.